ಕೆಜಿಎಫ್ ಕಂದಾಯ ನಿರೀಕ್ಷಕ ರಘು ರಾಮಸಿಂಗ್ ಮತ್ತು ಗ್ರಾಮ ಲೆಕ್ಕಿಗ ರಮೇಶ್ ಅವರನ್ನು ಆರೋಪದ ಮೇಲೆ ವರ್ಗಾವಣೆ ಮಾಡಲಾಗಿದೆ. ಎರಡನ್ನೂ ಕೂಡಲೇ ಶ್ರೀನಿವಾಸಪುರ ತಾಲೂಕಿಗೆ ವರ್ಗಾವಣೆ ಮಾಡುವಂತೆ ಕೋಲಾರ ಡಿಸಿ ಆದೇಶ ಹೊರಡಿಸಿದ್ದಾರೆ. ಇಲ್ಲಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಏನು ಇಚ್ಛೆ ಪಡೋದಿಲ್ಲ, ಯಾಕಂತಂದ್ರೆ ಬಿಸಿಲು ತುಂಬಾ ಇದೆ, ಮಕ್ಕಳಿದ್ದಾರೆ, ಅದರಿಂದ ಒಂದೆರಡೇ ನಿಮಿಷದಲ್ಲಿ ಮಾತಾಡಿ ಮಾತನ್ನ ಮುಗಿಸ್ತೀನಿ. ಈ ದೇಶದಲ್ಲಿ ನಾ ಇವತ್ತು ಎಲ್ಲವನ್ನ ಪಡಿತಾ ಇದ್ದೀವಿ, ಒಳ್ಳೆ ಬಟ್ಟೆಯನ್ನ, ಒಳ್ಳೆ ಊಟವನ್ನ, ಒಳ್ಳೆ ಉದ್ಯೋಗವನ್ನ, ಸಮಾನತೆ ಆಗ್ಲಿ, ರಾಜಕೀಯ ಹಕ್ಕಾಗ್ಲಿ, ಆರ್ಥಿಕ ಹಕ್ಕಾಗ್ಲಿ, ಸ್ವಾಭಿಮಾನ ಆಗ್ಲಿ, ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳುವಂತ ಒಂದು ಅವಕಾಶ ಆಗ್ಲಿ, ಒಳ್ಳೆ ಊಟ ತಿನ್ನುವಂತ ಒಂದು ಅವಕಾಶ ಆಗ್ಲಿ, ಉದ್ಯೋಗವನ್ನ ಪಡೆಯುವಂತ ಒಂದು ಅವಕಾಶ ಆಗ್ಲಿ, ಯಾವುದು ಕೂಡ ಈ ದೇಶದಲ್ಲಿ ನಮ್ಗೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಅಂತ ಕಷ್ಟಗಳನ್ನ ಪಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕಷ್ಟಗಳು ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ, ನನ್ನ ದೇಶದಲ್ಲಿ ಇರುವಂತ ಯಾರೊಬ್ಬರು ಕೂಡ ಇಂಥ ಕಷ್ಟಗಳನ್ನ ಅನುಭವಿಸಬಾರ್ದಂತ ನಮ್ಮೆಲ್ಲರಿಗೂ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಒಳ್ಳೆಯ ಇಡೀ ಪ್ರಪಂಚದಲ್ಲಿ 193 ರಾಷ್ಟ್ರ ಪಶ್ಚಿಮ ಬಂಗಾಳದಿಂದ ಬಂಗಾಳಿ ಕೊಲ್ಲಿವರೆಗೆ ಇರ್ತಕ್ಕಂತಹ ಸಮಸ್ತ ಭಾರತೀಯರಿಗೆ ಒಂದು ಕಾನೂನು ಕಟ್ಟಳೆ, ಒಂದು ಕಾನೂನು ಡಿಕ್ಷನರಿಯನ್ನ ಕೊಟ್ಟಿರ್ತಕ್ಕಂತಹ ಈ ಚೇತನ ವಿಚಾರವನ್ನ ಗಣ ಸರ್ಕಾರದ ಗುರುನಾಲಯ ಈ ಒಂದು ಜಾಥಾ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದ ಮಾಡಿಕೊಳ್ತಾರೆ. ಅದೇ ರೀತಿ ಇಡೀ ನಮ್ಮ ಕೆಜಿಎಫ್ ತಾಲೂಕಲ್ಲಿ 21 ಇಂದಿನವರೆಗೆ ಎಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಿಗೆ ಭೇಟಿ ನೀಡಿ ಸಮಸ್ತ ಜನರ ಈ ಒಂದು ಸಂವಿಧಾನದ ಅರಿವು ಮತ್ತು ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಧನೆಗಳಿಗೆ ನಾವು ಮೆಲುಕು ಹಾಕುತ್ತಾ ಸ್ವೀಕರಿಸುತ್ತಾ ಸ್ಮರಣೆ ಮಾಡುತ್ತಾ ಈ ಸಂವಿಧಾನದ ಮಹತ್ವವನ್ನು ಜನರಲ್ಲಿ ಅರಿವು ಮೂಡಿಸ್ತಾ ನಾವು ಅರಿವು ಮೂಡಿಸಿಕೊಂಡು ಬರ್ತಾ ಇದ್ದೀವಿ. ಬಹಳ ಸಂತೋಷದ ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಅಳಿವಿಲ್ಲ, ಉಳಿದಿದೆ, ನಮಗೆಲ್ಲ ಅಳಿವಿದೆ. ನಾವೆಲ್ಲ ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ 100 ಬದುಕ್ಬೋದು, ಆದರೆ ಅಂಬೇಡ್ಕರ್ ಅವರು ಈ ಕಲಿಯುಗ ಇರೋವರೆಗೂ ಬದುಕ್ತಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಇಂದು ನಾವೆಲ್ಲ ಇಷ್ಟು ಸ್ವತಂತ್ರವಾಗಿ ಈ ದೇಶದಲ್ಲಿ ಬದುಕಬೇಕಾದರೆ, ಸ್ವತಂತ್ರ ಬಂತು ಆದರೆ ಬದುಕಬೇಕಲ್ಲ, ಯಾಕಂದ್ರೆ ಮಾನವ ಜೀವಿ ಸಂಘ ಜೀವಿ ಹೌದು, ಸಂಘರ್ಷ ಜೀವಿನೂ ಹೌದು. ಆ ಸಂಘರ್ಷಕ್ಕೆ ಶಾಂತಿಯುತವಾಗಿ ಒಂದು ಕಾನೂನು ಮುಖಾಂತರ ಇರತಕ್ಕಂತ ಹಕ್ಕುಗಳನ್ನ ಸರಿಯಾದ ರೀತಿಯಲ್ಲಿ ಅನುಭವಿಸಲಿಕ್ಕೆ ಒಂದು ಕಟ್ಟಳೆ ಇದೆ. ಆ ಕಟ್ಟಳೆಯನ್ನ ಯಾರ ಕೈಯಲ್ಲೂ ನಿರ್ಮಾಣ ಮಾಡಲಿಕ್ಕೆ ಆಗಿಲ್ಲ, ಅದನ್ನ ನಿರ್ಮಾಣ ಮಾಡಿದಂತ ಏಕೈಕ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ORXY ಕ್ಲೋದಿಂಗ್ ದ ಲಾರ್ಜೆಸ್ಟ್ ಶೋರೂಮ್ ಫಾರ್ ಕಿಡ್ಸ್ ಅಂಡ್ ಲೇಡೀಸ್ ವಿಯರ್, ಗೀಥಾ ರೋಡ್, KGF. For all NCERT, CBSE textbooks, guides, PUC, ITI, BE textbooks, guides and classmate notes, and for all the types of stationery available only at Satya Bookstore, opposite to Karur Vaishya ATM, Aladamara Bemmal Nagar, KGF. For more details, contact 8073962145. Enna veno? Enna veno? Enna da veno? Enna da veno? Cool. என்ன வேணும்னாலும் பிகிக்கு கால் பண்ணுங்க, 15 ஹோம் டெலிவரிய அல்லுங்க. பிகி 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 ஃபார் ஆர்டர்ஸ் அண்ட் டெலிவர்ஸ் கால் ஆன் 9986692006.